ಎಲ್ಲರಿಗೂ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನನ್ನದೊಂದು ಕವನವನ್ನು ವಾಚಿಸಲು ಬಯಸುತ್ತೇನೆ. ನನ್ನ ಹೆಸರು ಉಮೇಶ್ CN, ಬೆಂಗಳೂರು ಮಲ್ಲೇಶ್ವರದಿಂದ. ಕವನದ ಶೀರ್ಷಿಕೆ ಪ್ರಕೃತಿ ಮಾತೆ. ಓ ಪ್ರಕೃತಿ ಮಾತೆ, ನೀ ಎಲ್ಲರ ಜೀವದಾತೆ. ಪ್ರಕೃತಿಯ ಸೊಬಗು ವರ್ಣಿಸಲಸದಳ, ನೈಸರ್ಗಿಕ ಈ ಸಂಪತ್ತು ಮನೋಹರ. ಎಲ್ಲ ಜೀವಗಳಿಗೆ ಆಸರೆ ಪ್ರಕೃತಿ ಮಾತೆ, ಕಾಂಕ್ರೀಟ್ ನಾಡಿನಿಂದ ನೀ ಸೊರಗಿರುವೆ. ಗಾಳಿ ಪರಿಸರ ಬೆಳಕನ್ನು ಒದಗಿಸುವ ನೀನಿಲ್ಲದೆ ಜೀವಕುಲವಿಲ್ಲ. ಮನುಜನ ಸ್ವಾರ್ಥಕ್ಕೆ ನೀ ಬಲಿಯಾಗುತ್ತಿರುವೆ, ಗಿಡ ಮರಗಳ ಮಾರಣ ಹೋಮವಾಗುತ್ತಿವೆ, ಜಲ ಮಲಿನವಾಗುತ್ತಿವೆ. ರಕ್ಷಿಸೋಣ ಈ ಪ್ರಕೃತಿಯ ಸಂಪತ್ತನ್ನು ಮುಂದಿನ ಪೀಳಿಗೆಗೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯು. ಓ ಪ್ರಕೃತಿ ಮಾತೆ, ನಿನಗೆ ನಮೋ ನಮಃ. ನೈಸರ್ಗಿಕವಾಗಿ ಬಂದಂತಹ ಈ ಪ್ರಕೃತಿಯ ಸಿರಿ ಸಂಪತ್ತನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಆಗಿದೆ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇದನ್ನು ಅರಿತು ಪ್ರಕೃತಿಯನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡಬೇಕು. ಮನೆ ಮುಂದೆ ಪ್ರತಿಯೊಬ್ಬರು ಕೂಡ ಒಂದು ಗಿಡವನ್ನು ನೆಟ್ಟು ಸಸಿ ಅಭಿಯಾನ ಮಾಡಿದಾಗ ಮುಂದಿನ ಪೀಳಿಗೆಗೂ ಕೂಡ ಅದು ಆಸರೆಯಾಗುತ್ತೆ, ನಮ್ಮೆಲ್ಲರಿಗೂ ಕೂಡ ಅದು ಉಪಕಾರವಾಗುತ್ತೆ ಅಂತ ಹೇಳ್ತಾ, ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡೋಣ. ಪರಿಸರ ಸಂರಕ್ಷಣೆಯನ್ನು ನಾವೆಲ್ಲರೂ ಕೈ ಜೋಡಿಸಿ ಮಾಡೋಣ ಅಂತ ಹೇಳೋದಕ್ಕೆ ಬಯಸ್ತೇನೆ. ನಮಸ್ಕಾರ.